हिंदू वर्ड पर्शियन लैंग्वेज में उसका मीनिंग लपूट कल्ल चोर भगोड़ा हिंदू पद पर्शियन लैंग्वेज का गुलाम अंत है। ये सरकार काम कुछ नहीं है इनके पास, सिर्फ जातिवादी काम कर रहे हैं। निम्बर ताकत इतना ये संघ परिवार दोरो फर्स्ट में कर प्रो मर में कर तू पर्सन लाइक कर सके हिंदू अन्न दो ये तो गुलाम पदा लग करके। हम ये बताना चाहते हैं बीजेपी सरकार को, कॉमवादी सरकार को, हिंदू पदा पर्सन लाइक कर लगा रोड राबर रंग दे। This video present by Mannur Multi Speciality Hospital, highly qualified and well experienced doctors team for emergency and trauma care 24/7. At Bale Hill Circle Ring Road, Gulbarga. आज यहाँ पर जमा होने का मकसद ये है, सतीश जारकिहोली साहब ने जो स्टेटमेंट दिया था हिंदू वर्ड पर्शियन लैंग्वेज में उसका मीनिंग लपूट कल्ल चोर भगोड़ा और बहुत सारे वर्ड है जो बहुत नीच वर्ड है, तो हम ये बताना चाहते हैं बीजेपी सरकार को, कॉमवादी सरकार को, ये जो जातिवादी सरकार है हम इसे पूछना चाहते हैं इसका मीनिंग आप सर्च करो। सर्च करने के बाद आपको अगर पता चलता है इसका वर्ड ये नहीं आता, तब हमारे सतीश जारकिहोली सर ने बताया है मैं केपीसीसी से भी रिज़ाइन दूंगा और कांग्रेस एमएलए पद से भी रिज़ाइन दूंगा, उन्होंने ये बताया है। अगर आप लोग वाकई आपके पास कुछ गट्स है तो आप लोग सर्च कर बताइए, और अगर आज आप लोग प्रूव नहीं करेंगे नेक्स्ट हम कर्नाटका स्टेट लेवल में भी बहुत बड़ा प्रोटेस्ट निकालेंगे। यहाँ से आज कर्नाटका स्टेट से निकला है, गुलबर्गा डिस्ट्रिक्ट से निकला है, कर्नाटका स्टेट से निकलेगा, उसके बाद पूरे देश भर में निकलेगा। तो इसीलिए मैं ये बताना चाहता हूँ कॉमवादी सरकार को, जातिवादी सरकार को, ये छोड़कर डेवलपमेंट पर ध्यान दें और वर्क के ऊपर ध्यान दें, जॉब अवेलेबल कराएँ, बेकार बेरोजगारी के ऊपर ध्यान दें, ये सब छोड़कर ये सरकार काम कुछ नहीं है इनके पास, सिर्फ जातिवादी काम कर रहे हैं। और हम यहाँ से ये आज इतना कहते हुए मैं अपनी बात खत्म करता हूँ। आपका नाम? मेरा नाम मोहम्मद अशरफ, दलित सेना, डिस्ट्रिक्ट यूथ प्रेसिडेंट। नाइवत्तु गुलबर्गा नगर डॉक्टर बाबा अंबेडकर वृत्तदा सामिवार संख्य बृहत् प्रतिभा मेरवण मुखातर मान्य जिलाधिकारी कचेरी बंदी राज्य बहुजन चलविया बहुजन नायक अत्यंत सामाजिक परिवर्तन चिंतन सतीश जारकिहोली टारगेट मी मनुवाद सरकार कुतंत्र तेजोदये निरुद्ध नाइवत गुलबर्ग नगर दलित सेना नेतृत्व अनेक दलित पर संघटने जो नाइवत बंदी सतीश जारकिहोली साहेब मोन्े बेलगाम जिले निपाणी माताड़ता हिंदू अन्नो पद पर्शियन भाषे बंदा अब असल कूड़ा अद्क हिंदू पद बे चर्चे आगंत उद्देश्य इवत बीजेपी संघ पर्वत के सतीश जारकिहोली विरुद्ध अनेक कुतंत्रो सिंगल वर्ड ने मतडो ना नोड़ी सतीश जारकिहोली हिंदू पद असली पद कूड़ा हिंदू पद पर्शियन लैंग्वेजा गुलाम अंत हिंदू पद पर्शियन लैंग्वेज रोड राबर अंत हिंदू पद पर्शियन भाषे ऐनप कल टक् अंत अदी पद सूक्त बे चिंतन इधर बे चर्चे आगो आ निटल मोन्े बसवराज बोम्मई सरकार समिति रचने हिंदू पद बड़स्कु बड़स्बार बेक को अद्वूद तकल भाड़ फोज को किलस इन दलित सेने ना प्रबल खंडी
ಅವರು ಏನು ಹೇಳಿದ್ರು ನನ್ನ ಹೇಳಿಕೆ ಸರಿ ಅನ್ಸಿಲ್ಲ ಅಂದ್ರೆ ಅಥವಾ ನಾನು ಹೇಳಿದ್ರು ತಪ್ಪು ಅಂತ ನೀವು ಪ್ರೂವ್ ಮಾಡಿದ್ರು ಅಂದ್ರೆ ನಾನು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಅಷ್ಟೇ ಅಲ್ಲ ನನ್ನ ಎಂಎಲ್ಎ ಸ್ಥಾನ ಕೂಡ ರಿಸೈನ್ ಮಾಡಿ ಹೋಗ್ತೀನಿ ಅಂತ ಹೇಳಿದ್ರು ನಿಮ್ಮಲ್ಲಿ ತಾಕತ್ ಇತ್ತು ಅಂದ್ರೆ ಈ ಸಂಘ ಪರಿವಾರದವರು ತೋರಿಸಬೇಕಾಗಿತ್ತು ಪ್ರೂವ್ ಮಾಡಬೇಕಾಗಿತ್ತು ಪರ್ಸನ್ ಲ್ಯಾಂಗ್ವೇಜ್ ಆಗಿದೆ ಹಿಂದೂ ಅನ್ನೋದು ಇದು ಗುಲಾಮಿ ಪದ ಅಲ್ಲ ಅಂತ ಹೇಳಿಕೆ ಅದು ಬಿಟ್ಕೊಂಡು ಇವ ಬಸವರಾಜ್ ಯಾವ ಯಾರು ಈ ಯತ್ನಾಳ್ ಅಂತೇಳಿ ಆಮೇಲೆ ಅಚ್ಚಕ್ರವರ್ತಿ ಸೂಲಿಬಲಿ ಅಂತ ಕೆಲವು ಏನಪ್ಪ ಅಂದ್ರೆ ಸಂಘ ಪರಿವಾರದ ಪಿಂಡಗಳು ಸತೀಶ್ ಜಾರಕಿಹೊಳಿಗೆ ಏಕವಚನದ ಮಾತಾಡಂತ ಬಸವರಾಜ್ ಈ ಬಸವನಗೌಡ ಯತ್ನಾಳ್ ನಾವು ಹೇಳೋದಕ್ಕೆ ಬರ್ತೀವಿ ಈ ಬಸವನಗೌಡ ಯತ್ನಾಳ್ ನೀನೇನು ಬನ್ನಿ ಗೋಕಾಕ್ ಬೆಳಗಾವಿ ಏನು ಮಾತಾಡ್ಕೊಂಡು ಬಂದಿದ್ದಿಲ್ಲ ಏನು ಏನು ವರ್ಷ ಹೇಳಿದೀನಿ ಕಿಸಿತೆ ಅಂತ ಕೇಳಿದೀನಿ ನಾನು ಈ ರಾಜ್ಯದ ಏನಪ್ಪ ಅಲ್ಪಸಂಖ್ಯಾತರು ಹಿಂದೂಗಳು ದಲಿತರು ಒಂದಾದ್ರು ನಿಂದಂತ ಬಸವನ ಬಸವನ ಏನು ಬಸವನ ಪಾಟ್ಲಿ ಎತ್ತಾದ್ರು ನೀವು ಬೂಟ್ ಹಾಕ್ಬೇಕಾಗ್ತದೆ ಅದು ಬಿಟ್ಟು ಒಬ್ಬ ಪ್ರಗತಿ ಚಿಂತಕರು ಭಾರತ ದೊಡ್ಡ ಬಹುಜನ ಸಮಾಜ ಇಡೀ ಬಹುಜನ ಸೋಷಿ ಸಮುದಾಯದವರು ಸತೀಶ್ ಜಾರಕಿಹೊಳಿ ಹಿಗ್ದದ ಈ ಬಸವನಗೌಡ ಪಾಟ್ಲಿ ಎತ್ತಾಳ ಅಂತ ಕೆಲವು ಕುತಂತ್ರಿಗಳು ಕೆಲವು ಹಿಂದೂ ವಿರೋಧಿಗಳು ಕೆಲವು ಹಿಂದುತ್ವವಾದಿಗಳು ಅಂತ ತಿಳ್ಕೊಂಡ್ಬಿಡ್ತೀರಿ ನೀವು ಸಮಾಜದೊಳಗೆ ಬೆಂಕಿ ಹಚ್ಚುವಂತ ಕೆಲಸ ನೀವು ಮಾಡ್ಕೊತಿದ್ರಿ ಈ ಬೆಂಕಿ ಹಚ್ಚೋದ್ ಕೆಲಸಕ್ಕೆ ನಾವು ಬಿಡೋದಿಲ್ಲ ಇದು ಯಾರು ನಿಮ್ಮ ಅಪ್ಪ ಟೇಕಪ್ ಕೊಟ್ಟಿಲ್ಲ ಹಿಂದೂ ಅಂತ ಹೇಳ್ತಕ್ಕಂದ್ರೆ ಹಿಂದೂಗಳು ನಾವೇನಪ್ಪ ಅಂದ್ರೆ ರಾಜ್ಯ ಬರೆದು ಕೊಟ್ಟರೆ ಟೇಕೆ ಬರೆದು ಕೊಟ್ಟಿಲ್ಲದು ನಾವು ಕೂಡ ಹಿಂದೂ ಆಗಿ ಹೇಳ್ತಾ ಇರೋದು ಆ ಹಿಂದೂ ಪದದ ಬಗ್ಗೆ ಚರ್ಚೆ ಮಾಡುತ್ತೆ ಹೇಳಿದ್ರೆ ನಿಮಗೆ ಇಷ್ಟೊಂದು ಉರುಳಿ ಕತ್ತದ ಇದಕ್ಕೆ ನಾವು ಅವಕಾಶ ಮಾಡ್ಕೊಡೋದಿಲ್ಲ ಗುಲ್ಬರ್ಗದಿಂದ ಶುರು ಮಾಡಿದ್ವಿ ಆಲ್ ಓವರ್ ರಾಜ್ಯ ಆಲ್ ಓವರ್ ಸ್ಟೇಟ್ ತುಂಬ ದಲಿತ ಜನ ಕಾರ್ಯಕರ್ತರು ಮತ್ತು ಇತರ ಪ್ರಗತಿಪರ ಸಂಘಟನೆ ಕಾರ್ಯಕರ್ತರುಗಳು ಈ ಬಸವರಾಜ್ ಸರ್ಕಾರ ಬಸವರಾಜ್ ಬೊಮ್ಮಾಯಿ ಸರ್ಕಾರಕ್ಕೆ ನಾವು ಏನು ಅನ್ನೋದು ಸೋಚಿದ್ರು ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತರು ಏನು ಅನ್ನೋದು ತೋರಿಸ್ಕೊಡ್ಬೇಕಾಗ್ತದೆ ಆ ನಿಟ್ಟಿನೊಳಗೆ ಸತೀಶ್ ಜಾರಕಿಹೊಳಿ ಏನು ಹೇಳಿದ್ದು ಇದ್ರ ಬಗ್ಗೆ ಒಂದು ಸಮಿತಿ ರಚನೆ ಮಾಡಬೇಕು ಅದ್ರ ಬಗ್ಗೆ ಚರ್ಚೆ ಆಗ್ಬೇಕಂತೇಳಿ ಅದೇ ಒಂದು ವಿಷಯದಾಗ ನಾವು ಇಟ್ಕೊಂಡ್ಬಿಟ್ಟು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಗುಲ್ಬರ್ಗವ್ರ ಮುಖಾಂತರ ಮಾನ್ಯ ಗವರ್ನರ್ಗೆ ಬರಿತಾ ಇದ್ದೀವಿ ನಾವು ಗವರ್ನರ್ಗೆ ಅಪೀಲ್ ಮಾಡ್ಕೊಳ್ತಿದ್ದೀವಿ ಅವ್ರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಈ ಏನಪ್ಪ ನಾವು ಮನವಿ ಕೊಟ್ಟಿದ್ದೀವಿ ಈ ಸತೀಶ್ ಜಾರಕಿಹೊಳಿ ಹೇಳಿದ ಹೇಳಿಕೆ ವಿರುದ್ಧ ಅವ್ರ ತೇಜವಾದಿಗೆ ಏನು ಕೆಲವು ಜನ ಕುತಂತ್ರಿಗಳು ಕಾರಣರಾಗುತ್ತದ ಇದು ಅವ್ರು ಏನಕ್ಕೆ ಮಾಡಲಿ ನೀವು ಕರ್ನಾಟಕ ಸರ್ಕಾರಕ್ಕೆ ಏನು ಕೋಮುವಾದದಿಂದ ಏನು ಅಂಧ ಆಗಿದೆ ಸರ್ಕಾರ ಕಣ್ಣು ಮುಚ್ಚನ್ ಕೂತ ಸರ್ಕಾರ ಜಾತಿವಾದ ಸರ್ಕಾರ ಮುಸ್ಲಿಂ ವಿರೋಧ ಸರ್ಕಾರ ಹಿಂದೂ ವಿರೋಧ ಸರ್ಕಾರ ದಲಿತ ವಿರೋಧ ಸರ್ಕಾರ ಈ ಸರ್ಕಾರಕ್ಕೆ ಮಾನ್ಯ ಗವರ್ನರ್ ಏನಪ್ಪ ಅಂದ್ರೆ ಡೈರೆಕ್ಷನ್ ಮಾಡಬೇಕು ಆ ಹಿಂದೂ ಪದದ ಬಗ್ಗೆ ಇದೇನು ಸರಿರೋ ತಪ್ಪು ಅನ್ನೋದ್ರ ಬಗ್ಗೆ ಸರಿಯೋ ತಪ್ಪು ಅನ್ನೋಕ್ಕೆ ವಿಶ್ಲೇಷಣೆ ಮಾಡಕ್ಕೆ ಏನು ಯಾರಪ್ಪನ ಏನು ಬೇಕಾಗಿಲ್ಲ ಆದರೆ ಗವರ್ನರು ಈ ಏನಪ್ಪ ಒಂದು ಕಣ್ಣು ಮುಚ್ಕೊಂತ ಏನು ಬೇನು ಏನು ಕೋಮುವಾದತನ ತಲೆ ತುಂಬಿಕೊಂಡು ಕೆಲಸ ಮಾಡ್ಕೊತದ ಈ ಸರ್ಕಾರದವರಿಗೆ ಡೈರೆಕ್ಷನ್ ಮಾಡಿರಿ ಒಂದು ಸಮಿತಿ ರಚನೆ ಮಾಡಿರಿ ಹಿಂದುತ್ವದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನೀವು ಡೈರೆಕ್ಷನ್ ಕೊಡು ಅಂತೇಳಿ ನಾವು ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಕೊಡ್ತಾ ಇದ್ದೀವಿ ಅಂತ ಏನು ಉದ್ದ ಬಸವ ಅಂಬೇಡ್ಕರ್ ಅವರ ಒಂದು ತತ್ವ ಸಿದ್ಧಾಂತದ ಮೇಲೆ ಒಬ್ಬ ರಾಜಕಾರಣಿ ಯಾರಾದರೂ ಇದ್ದರೆ ಅದು ಸನ್ಮಾನಿಸ್ರಿ ಸತೀಶ್ ಜಾರಕಿಹೊಳಿ ಸಾಹೇಬರು ಅಂತ ಹೇಳಬೇಕಾಗ್ತದೆ ಇವತ್ತು ಸತೀಶ್ ಜಾರಕಿಹೊಳಿ ಸಾಹೇಬರು ಒಂದು ಹಿಂದೂ ಪದದ ಒಂದು ಅಶ್ಲೀಲ ಪದ ಅಂಥೇಳಿ ಅದನ್ನು ಇದು ಮಾಡಿದ್ದಾರೆ ಅದಕ್ಕೆ ಕೆಲವು ಜಾತಿವಾದಿಗಳು ಅದನ್ನು ವಿರೋಧಿಸ್ತಾರೆ ಇವತ್ತು ಸತೀಶ್ ಜಾರಕಿಹೊಳಿ ಸಾಹೇಬರು ಏನು ಹೇಳಿದರೆ ಓಪನ್ ಚಾಲೆಂಜಾಗಿ ಹೇಳಿದ್ದಾರೆ ಇವತ್ತು ಒಂದು ಸಮಿತಿ ರಚನೆ ಮಾಡಿರಿ ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಸಮಿತಿ ರಚನೆ ಮಾಡಿರಿ ಅದಕ್ಕೆ ನಾವು ಬರ್ತೀನಿ ಅಂತ ಹೇಳಿದ್ದಾರೆ ಇವತ್ತು ಯಾವುದೋ ಒಂದು ವಿಷಯಕ್ಕೆ ಈ ರಾಜ್ಯದಲ್ಲಿ ಈ ಜಾತಿವಾದಿಗಳು ಈ ಬ್ರಾಹ್ಮಣವಾದಿಗಳು ಏನು ಕುತಂತ್ರಿಗಳು ಕುತಂತ್ರ ಮಾಡ್ತಾ ಇದ್ದಾರೆ ಇದಕ್ಕೆ ಸತೀಶ್ ಜಾರಕಿಹೊಳಿ ಸಾಹೇಬರ ಅಭಿಮಾನಿ ಬಳಗ ಮತ್ತು ದಲಿತ ಸೇನೆ ಮತ್ತು ಮಾನವ ಬಂಧುತ್ವ ವೇದಿಕೆ ಇವತ್ತು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರ ಜೊತೆಗೆ ಇವತ್ತು ಇಡೀ ಈ ಬರೀ ಗುಲ್ಬರ್ಗ ಜಿಲ್ಲೆ ಅಲ್ಲ ಇಡೀ ರಾಜ್ಯ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರ ಜೊತೆಗೆ ಇದ್ದದ ಇವತ್ತು ಈ ರಾಜ್ಯದಲ್ಲಿ ಏನು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇವತ್ತು ವಿಫಲವಾಗ್ಯದ ಅಂತ ಹೇಳೋಕ್ಕೆ ಬಯಸ್ತೀನಿ ದಲಿತ ಸೇನೆ ಜಿಲ್ಲಾಧ್ಯಕ್ಷರು ಮಂಜುನಾಥ್ ಭಂಡಾರಿ